करके सोगा। ब्रह्मांड को जीवन को निर्माण भूल गया है। ಆದರಣ್ಯದ ಸೃಷ್ಟಿಕೊಂಡ ತುರಾಂಕರ ಸುಲ್ತಾನಗಾರಿಯಾಗಿ ಈ ಸಾಮ್ರಾಜ್ಯದ ಖ್ಯಾತ ನಾಯಕನಾಗಿ ನನ್ನ ರೌಡಿ ಸಾಮ್ರಾಜ್ಯದಲ್ಲಿ ಅದ್ದೂರಿಯಾಗಿ ಮೆರೆಯಬೇಕೆಂದು ಈ ಕೆಂಗೆಟ್ಟ ಕಾಳಿಂಗ ಅಲಿಯಾಸ್ ಎಂಟಿಯ ಪ್ರಾಣ ಸೂತ್ರಧಾರಿ ಮೌಲಿಕಾ ಈ ಕಡೆನೆ ಬರ್ತಾ ಇದ್ದಾಳೆ, ಬರಲಿ ಬರಲಿ. ಕೇವಲ ಇಂಪಾರ್ಟೆಂಟ್ ಅಲ್ಲ ಮೋನಿಕಾ, ವೆರಿ ವೆರಿ ಇಂಪಾರ್ಟೆಂಟ್ ವಿಷಯ ಇದೆ. ಗುರಿ ನೋಡಿ ಎಸೆದ ಹೆಣ್ಣು ಕಲ್ಲಿನ ಹೊಡೆತಕ್ಕೆ ಸತ್ಯದಲ್ಲಿ ಕವಿ ಬರೆದ ಕಥೆಯನ್ನು ತಿರುಮುರು ಮಾಡುವೆ ಅಂದ ಹಾಗೆ ನಾನು ಕೊಟ್ಟ ಕೆಲಸವನ್ನು ರೆಕಾರ್ಡ್ ನನ್ ಕೈ ಸೇರಿಲ್ಲ ಅಷ್ಟೇ, ಚಾರ್ಲಿ ನಡೆಯ ಬಂದು ಎಲ್ಲ ಕೆಲಸ ಕೆಡಿಸ್ತಾ ಇದ್ದಾನೆ. ಬೇಗ ಮಾಡಿ ಮುಗಿಸ್ಬಿಡು ಮೋನಿಕಾ, ಆ ಚಾರ್ಲಿಗೆ ಸ್ವಲ್ಪ ಹಣ ಕೊಟ್ಟು ಸುಮ್ಮನ ಆಗಿ ಬಿಡ್ತಾನೆ. ಅವನ ವಿಷಯ ನನಗೆ ಬಿಡು. ಈ ಫ್ಯಾಕ್ಟರಿ ರೆಕಾರ್ಡ್ಸ್ ಆದರೆ ಇಡೀ ಈ ಹಳ್ಳಿ ಜನರು ನಮ್ಮ ಗಡಿ ಹಾಳಾಗಿ ಬಿದ್ದಿರ್ತಾರೆ. ನಿಸರ್ಗದ ಮುಂದೆ ನಿನ್ನ ಹಿಂಪಾದ ಕಂಠದಿಂದ ಒಂದು ಸುಂದರ ಗೀತೆ ಬರಬಾರದೆ?
ಹೇಳು. ನೀನಂದ್ರೆ ಹೇಳು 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 ತುಂಬಾ ಇಷ್ಟ. ಮಾಡಿದ ಪ್ರೀತಿ ಒಂದು ಕೆಟ್ಟ ಕನಸಂತ ಮರೆತು ಬಿಡು.
ಕೆಲಸ ನಡ್ಕೋ ಹೋಗೋ. ಈ ಕೈಗಳನ್ನು ಸೆಗಣಿ ಎತ್ತುವ ಕೈಗಳು ಅಂದ್ಯಾ, ಹೊಲಸು ಅಂದ್ಯಾ, ಇದೇ ಕೈಗಳಿಂದ ಹಾಲು ಕರಿದು ನಿಮ್ಮಂತವರಿಗೆ ಕುಡಿಯಲು ಕೊಟ್ಟಾಗ ಪಂಚಾಮೃತ ಎಂದು ಕುಡಿಯುತ್ತೀರ, ಆಗ ಬಡಿಯಲಿಲ್ಲವೇ ಈ ಕೈಗಳ ಕೆಟ್ಟ ವಾಸನೆ? ಅಷ್ಟೇ ಏಕೆ, ಇದೇ ಹೊಲಸು ಕೈಗಳಿಂದ ಪವಿತ್ರವಾದ ಬೀಜಗಳನ್ನು ಉತ್ತಿ ಬಿತ್ತಿ ಅದರಿಂದ ಬರುವ ಫಸಲವನ್ನು ಅನ್ನವೆಂದು ಸ್ವೀಕರಿಸುವಾಗ ಈ ಕೈಗಳ ಹೊಲಸು ನಿನಗೆ ಮೂಗಿಗೆ ಬಡಿಯಲಿಲ್ಲವೇ? ಮಳಿ ಗಾಳಿ ಚಳಿ ಯಾವುದನ್ನೂ ಲೆಕ್ಕಿಸದೆ ಈ ದೇಹವನ್ನು ಭೂಮಿ ತಾಯಿಗೆ ಮೀಸಲಿಟ್ಟು ಇಡೀ ಜಗತ್ತಿಗೆ ಅನ್ನ ಹಾಕುವ ಈ ಅನ್ನದಾತನ ಕೈಗಳು ನಿನಗೆ ಹೊಲಸು ಆದವಾ? ಛೇ, ನೀನು ಹೆಣ್ಣಲ್ಲ, ಹೆಮ್ಮಾರಿ. ನಿನ್ನಂತ ಪ್ಯಾಟೆ ಹುಡುಗಿ ಸೋಗಲಾಡಿಯರಿಗೆ ಪಾರ್ಟಿ ಲಾಡ್ಜು ರೆಸ್ಟೋರೆಂಟ್ ಅಂತ ತೀಟೆ ತೀರಿಸಿಕೊಳ್ಳೋದಕ್ಕೆ ನೀವು ಪ್ರೀತಿ ಪ್ರೇಮ ಅಂತೀರಾ? ಆದರೆ ನಾವು ಪ್ರೀತಿ ಪ್ರೇಮವೆಂದರೆ ಸತಿಪತಿಗಳು ನೂರಾರು ವರ್ಷ ಒಂದಾಗಿ ಬಾಳಿ ಬಾಳುವ ಪ್ರಥಮ ಮೆಟ್ಟಿಲು ಅಂತೀವಿ. ಅಂತ ಪ್ರಥಮ ಮೆಟ್ಟಿಲು ಕಳಚಿಕೊಂಡ ಕೊಲೆಗೆಟ್ಟ ನಾರಿ ನೀನು. ಮೋಹನಿಕಾ, ಆವೇಶದಲ್ಲಿ ಏನೇನೋ ಮಾತಾಡಿಬಿಟ್ಟೆ ನೋಡು, ತಪ್ಪಾಗಿದ್ರೆ ಕ್ಷಮಿಸು ನನ್ನ. ಈ ಊರೇ ನನ್ನ ನನ್ನ ಜಗತ್ತು, ಕೃಷಿಯೇ ನನ್ನ ಸಂಸಾರ, ದುಡಿದುಕೊಂಡು ತಿನ್ನುವ ನನಗೆ ನೀನು ಪ್ರೀತಿಯ ಪಾಯಸ ಪಾಯಸ ಕುಡಿಸಿದೆ ನೀನು ನನಗೆ. ನನ್ನ ಮೇಲೆ ದ್ವೇಷವಿದ್ದರೆ ಒಂದೇ ಸಾರಿ ಕೊಂದಾಕು, ಆದರೆ ಪ್ರೀತಿ ಪ್ರೇಮವೆಂದು ತಲೆ ಕೆಡಿಸಿಕೊಂಡು ಈಗ ಆಗುವುದಿಲ್ಲವೆಂದರೆ ನಿನ್ನಜ್ಜಿ ನಿನ್ನು ಸಾಯಿಸಿ ನಾನು ಸತ್ತಿದ್ದೇನೆ. ವೆರಿ ಗುಡ್ ಬೇಕೆ, ವೆರಿ ಗುಡ್. ಏಕೆ ಕಟ್ಟೆ ಬಡವನಿಗೆ ಸರಿಯಾದ ಶಿಕ್ಷೆಯನ್ನು ಕೊಟ್ಟೆ ನೀನು. ಕೋಟ್ಯಾಧೀಶ್ವರ ಯಾಕೆ ಅಂತ, ಕೋಟ್ಯಾಧೀಶ್ವರರು ನನ್ನ ಕೈ ಹಿಡಿದಕ್ಕೆ ಸಾಲು ಸಾಲಾಗಿ ನಿಂತಿರುವಾಗ ಕಶ್ಚಿತ್ ಕೂರಿಗೆ ಬಿತ್ತಿ ಹೊತ್ತಿ ಒಂದು ಫಸಲಿಗೋಸ್ಕರ ಕಾಯುವ ಕತ್ತೆ ಬಡವ ರೈತ. ಏಯ್,